ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನಿಮ್ಮ ಪ್ರೀತಿ ಚಾನಲಾದ ಜೈ ಜವಾನ್ ಜೈ ಕಿಸನಿಂದ ಮತ್ತೊಂದು VST ಮಿನಿ ಟ್ರ್ಯಾಕ್ಟರ್ ಮಾರಾಟಕ್ಕೆ ತಂದು ಫ್ರೆಂಡ್ಸ್. ನೀವೇನಾದರೂ ನಮ್ಮ ಚಾನಲಿಗೆ ಹೊಸ ಭೇಟಿ ಕೊಟ್ಟಿದ್ದರೆ, ಯಾರಾದರೂ ಗಾಡಿಗಳನ್ನು ಕೊಂಡುಕೊಳ್ಳೋರಿದ್ರೆ ಮಾರುವರಿದ್ರೆ ಅಂಥವ್ರು ಎಲ್ಲರೂ ಕೂಡ ಜಾಯ್ನ್ ಆಗಿ ಅಂತ ಹೇಳ್ತಾ ಹೀಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಬಟನ್ ಮೇಲೆ ಆಲ್ ಅಂತ ಇರುತ್ತೆ ಫ್ರೆಂಡ್ಸ್. ಆಲ್ ಟಚ್ ಮಾಡಿದರೆ ಪ್ರತಿಯೊಂದು ವಿಡಿಯೋ ನಿಮ್ಮ ನೋಟಿಫಿಕೇಶನ್ ಮೂಲಕ ಬಂತಲುತ್ತೆ. ಏನು ಇವರು ಡೈಲಿ ವಿಡಿಯೋದಲ್ಲಿ ಇದನ್ನೇ ಹೇಳ್ತಾರೆ ಅನ್ಕೋಬೇಡ್ರಿ. ಇದನ್ನು ಹೇಳೋದಂದ್ರೆ ಈ ಚಾನಲ್ ಇಂಪ್ರೂವ್ಮೆಂಟ್ ಅಂದರೆ ನಿಮ್ಮಂಥ ಎಲ್ಲ ರೈತರು ಇದಕ್ಕೆ ಜಾಯ್ನ್ ಆಗಲಿ ಅಂತ ಮತ್ತೆ ಹೇಳ್ತಾ ಇರ್ತೀವಿ. ಅದಕ್ಕೋಸ್ಕರ ನೀವೆಲ್ಲರೂ ಕೂಡಿ ಇದಕ್ಕೆ ಸಬ್ಸ್ಕ್ರೈಬ್ ಮಾಡಿರಿ. ಇವತ್ತೇ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಹಾಗೆ ಈ ವಿಡಿಯೋ ಬಗ್ಗೆ ಮಾಹಿತಿ ಕೊಡ್ತೀನಿ, ಕೇಳಿಸ್ಕೊಳ್ಳಿ. ಇದು ಮಾಡಲ್ ಬಂದುಬಿಟ್ಟು 2018 ಅಂತ ಫ್ರೆಂಡ್ಸ್. ಇದ್ರ ಜೊತೆ ಎಲ್ಲವೂ ಕೂಡ ಅಟ್ಯಾಚ್ಮೆಂಟ್, ಟೆಲ್ಲರ್ ಬಿಟ್ಟು ಎಲ್ಲ ಅಟ್ಯಾಚ್ಮೆಂಟ್ ಸಾಮಾನುಗಳಿದ್ದಾವೆ. ಓನರ್ ವಯಸ್ಸಲ್ಲೇ ಒಂದು ಇಂಚು ಮಾಹಿತಿ ಕೂಡ ಕೊಟ್ಟಿದ್ದಾರೆ. ಒಂದು ಸಲ ಕೇಳಿಸ್ಕೊಂಬರೋಣ ಬನ್ನಿ. VST ಮಿನಿ ಟ್ರ್ಯಾಕ್ಟರ್ ಅದು ಮಾಡಲ್ ಯಾವ ಸರ್? ಅದು ಮಾಡಲ್ ಸರ 18 ಮಾಡಲ್ ರೀ ಸರ್. ಅದು 2018 ರೀ? ಹ್ಞೂ ರೀ ಸರ. ಓಕೆ. ಇದ್ರ ಜೊತೆ ಜಾಯ್ನ್ ಯಾವಾಗ ಅದಾವೆ ಹೇಳ್ಬಿಡ್ರಿ ಪಟಾಪಟ. ಇದ್ರ ಜೊತೆ ಸರ ಆರ್ಗು ಕುಂಟೆ ಐತ್ರಿ. ಹ್ಞೂ ರೀ. ವಾಪಸ್ ರೋಟ್ರ್ ಇದ್ರಿ ಸರ. ಹ್ಞೂ ರೀ. ವಾಪಸ್ ರೀ ಬೋದ್ ಗುಂಟೆ ಐತ್ರಿ. ಹ್ಞೂ ರೀ. ವಾಪಸ್ ರೋಟ್ರ್ ಐತ್ರಿ ಸರ. ರೋಟ್ರ್ ಐತ್ರಿ ವಿತ್ ಗಾಡಿ. ಹ್ಞೂ ರೀ. ಒಳ್ಳೆ HP ಎಷ್ಟು ಬರುತ್ತೆ ಸರ್ ಅದು? HP 24 HP ಸರ್. ಅದು 24 HP. ಇಂಜಿನ್ದಾಗ ಏನರ ಪ್ರಾಬ್ಲಮ್ ಐತೆ ರೀ? ಏನೇನು ಪ್ರಾಬ್ಲಮ್ ಇಲ್ಲ ಸರ್. ಬೇಕಾರೆ ಬಂದು ಇದು ಇವ್ರನ್ನ ಕರ್ಕೊಂಬಂದು ಕರ್ಕೊಂಬಂದು ಚೆಕ್ ಮಾಡ್ಕೋಬೋದು ರೀ? ಹ್ಞೂ ರೀ ಸರ್. ಟಯರ್ ಎಷ್ಟು ಪರ್ಸೆಂಟೇಜ್ ಅದಾವೆ ರೀ ನಿಮ್ಮ ಮ್ಯಾಕ್ಸಿಮಮ್ ಅಂದಾಜು ಪ್ರಕಾರ ರೀ? ಟಯರ್ ಸರ 80% ಓಕೆ ಅದಾವೆ ರೀ ಸರ್. 90% ಅದಾವೆ ರೀ? ಯಾಕಂದ್ರೆ ಸರ ಹ್ಞೂ ರೀ. ಅದು ಮನಿ ಹೊಲಕ್ಕೆ ಬಿಟ್ರೆ ಎಲ್ಲಿ ಹೊರಗೆ ದುಡ್ಯಾಕೆ ಹೋಗಿಲ್ಲ ರೀ ಸರ್. ಮನೆಗೆ ಅಟ ಎಡಿ ಕುಂಟಿ ಮಾಡ್ಕೊಂತ ಇದು ಮಾಡಿರಿ ಅಟ್ಟ? ಹ್ಞೂ ರೀ ಸರ್. ಆಯ್ತು ರೀ. ಒಳ್ಳೆ ಲೊಕೇಶನ್ ಎಲ್ಲಿ ಬರುತ್ತೆ ರೀ ಇದು? ಲೊಕೇಶನ್ ಸರ ಬದಾಮಿ ತಾಲೂಕು, ಇದು ಬನಶಂಕರಿ ಸರ. ಈಗ ಒಮ್ಮೆ ಗಾಡಿ ಹಾಕಿದ್ವಲ್ರಿ ಸರ. ಹೌದಲ್ರಿ, ಪವರ್ ಟಿಲ್ಲರ್ ಹಾಕಿದ್ರಿ? ಹ್ಞೂ ರೀ ಸರ. ಅಂದ್ರೆ ಬನಶಂಕರಿ ಅಂದ್ರೆ ಬಾಗಲಕೋಟೆ ಡಿಸ್ಟ್ರಿಕ್ಟ್, ಬಾದಾಮಿ ತಾಲೂಕು. ಬನಶಂಕರಿ ಅಂದ್ರೆ ಅಷ್ಟ ಬಿಟ್ಟು ಬಾದಾಮಿಲಿಂದ ಒಂದು 6 ಕಿಲೋಮೀಟ್ರ್. ಹ್ಞೂ ರೀ ಸರ. ಬಾದಾಮಿಲಿಂದ 6 ಕಿಲೋಮೀಟ್ರ್. ಅಲ್ಲಿ ಕೊಳ್ಳ ಐತಲ್ರಿ ಬನಶಂಕರಿ ಹೋಗೋ ದಾರ್ಯಾಗ ಐತೇನ್ರಿ ಮುಂದೆ? ಹ್ಞೂ ರೀ ಸರ. ಇಲ್ಲೇ ಬನಶಂಕರಿ ಬಂದ್ರೆ ಇಲ್ಲಿ ಚೌಚುಡ್ ಅಂತಂದು ಐತ್ರಿ ಸರ್, 1 ಕಿಲೋಮೀಟ್ರ್ನಾಗ. ಆಯ್ತು ರೀ. ಅಲ್ಲೇ ಇರೋದ್ರಿ ಸರ್ ಗಾಡಿದ. ಅಂದ್ರೆ ನೀವು ಹೊಸದು ಮಾಡೋ ಮುಂದೆ ಎಷ್ಟು ಖರ್ಚಾಗಿತ್ತು ರೀ ಇದಷ್ಟು ರೀ? ಸರ ನಾನು ಸೆಕೆಂಡ್ ಪಾರ್ಟಿ ರೀ ಸರ್ ಅದನ್ನು. ಹೌದೇನ್ರಿ? ಹ್ಞೂ ರೀ ಸರ. ಆದ್ರೆ ಮನಿ ಹೊಲ ಬಿಟ್ರೆ ಅವ್ರಾದ್ರೂ ಮನಿ ಹೊಲನ ಹೊಡೆದಾರಿ ಸರ. ಕಣ್ಣು ಮುಂದೆ ಇದ್ದಿದ್ದ ಸರ್ ಅದು ಗಾಡಿ. ಆಯ್ತು. ಏನು ಪಾರ್ಟಿ ಮ್ಯಾಗ ಏನು ಡಿಪೆಂಡ್ ಬರೋದಿಲ್ಲ ರೀ. ನೀವು ಏನು ತಲೆ ಕೆಡಿಸ್ಕೊಳ್ಳಿ, ಗಾಡಿ ಓಕೆ ಐತ್ರಿ ಸಾಕಾಗ. ಪಾರ್ಟಿ ಏನಾಗತ್ತೆ ಅಂದ್ರೆ ಈಗ ರೈತರು ಕೊಟ್ಟಿರ್ತಾರ ಪಾರ್ಟಿ ಅಂತಾರ. ಭಾಳ ಮಂದಿ ಎಷ್ಟನೇ ಪಾರ್ಟಿ ಥರ್ಡ್ ಪಾರ್ಟಿ ಕೇಳ್ತಿರ್ತಾರೆ. ಅದ್ರ ಬಗ್ಗೆ ಏನು ತಲೆ ಕೆಡಿಸ್ಕೊಬೇಡ್ರಿ. ನೀವು ಗಾಡಿ ಬಂದು ನೋಡ್ಕೊರಿ ಅಂತ ಹೇಳ್ಬಿಡ್ರಿ ನೀವು. ಅಲ್ರಿ ಸರ, ಮೇಸ್ತ್ರಿ ಕರ್ಕೊಂಬಂದು ಚೆಕ್ ಮಾಡಿಸ್ಕೊಂಡು ಹೊಡೆದು. ಈಗ ಯಾವ್ದು ಗಾಡಿಯಾಗ ಒಬ್ಬರು ಮನಿ ಅಡಚಿನ ಸಂಬಂಧ ಕೊಡ್ತಿರ್ತಾರ, ಏನೋ ಪ್ರಾಬ್ಲಮ್ ಕೊಡ್ತಿರ್ತಾರ. ಅದೇನು ಪಾರ್ಟಿಗೆ ಏನು ಸಂಬಂಧ ಇರೋದಿಲ್ಲ. ಹ್ಞೂ ರೀ. ಹೆಚ್ಚು ಕಮ್ಮಿ ಹಾಕಿರ್ತಾವ ಪಾರ್ಟಿ. ಏನು ಪಾರ್ಟಿ ಬಗ್ಗೆ ಏನು ತಲೆ ಕೆಡಿಸ್ಕೊಬೇಡ್ರಿ. ಫೈನಲ್ ಪ್ರೈಸ್ ಏನು ಹೇಳ್ತೀರಿ ಸಾಹೇಬ್ರ ಇದ್ರದ್ದು? ಫೈನಲ್ ರೀ ಸರ 3:20 ಬಂದ್ರೆ ಬಿಡೋದು ಐತ್ರಿ ಸರ. 3:20 ಬಂದ್ರೆ ಬಿಡ್ತಾರೆ? ಅದ್ರ ಮ್ಯಾಗ ಅದ್ರ ತಳಗ್ ಬಂದ್ರು ಒಟ್ಟು ಬಿಡೋದು ಹಂಗ ಐತ್ರಿ ಸರ. ಒಟ್ಟು ಹೆಚ್ಚು ಕಡಿಮೆ ಮಾಡಿ ಕೊಡ್ರಿ. ನೀವೇನ್ ರೇಟ್ ನನ್ನ ಪ್ರಕಾರ ನೀವೇನ್ ರೇಟ್ ಜಾಸ್ತಿನೂ ಹೇಳಿಲ್ಲ ಕಮ್ಮಿನೂ ಹೇಳಿಲ್ಲ, ಒಂದ್ ಲೆಕ್ಕ ಅಂತ ಹೇಳಿರಿ. ಯಾಕಂದ್ರೆ ಅದ್ರ ಕೂಡ ಜಾಯ್ನ್ ಇದಾವ್ರಿ ಸರ. ಎಲ್ಲಾ ಜಾಯಿಂಟ್ ಅದಾವ್ರಿ. ಅದ ಜಾಯ್ನ್ ಇದಾವ್ರಿ. ಅದ್ರ ಜೊತೆ ಈಗ ಹೊಸ ಗಾಡಿ ತಗೊಳಕ್ ಹೋದ್ರ ಒಂದ್ ಇರ್ಬೋದ್ರಿ, ಅದು 3.5 ಲಕ್ಷ - 4 ಲಕ್ಷ ರೂಪಾಯಿ ಇರ್ಬೋದ್ರಿ ಗಾಡಿಗೆ. ಸರ ಬರೀ ಇಂಜನ್ಕ 4.5 ತನ ಐತ್ರಿ. 4.5 ತನ ಅಂದ್ರೆ ರೇಟ್ ಪರವಾಗಿಲ್ರಿ. ರೇಟ್ ಎಲ್ಲ ಬರೋಬ್ಬರಿ ಐತ್ರಿ. ಹ್ಞೂ ರೀ. ಒಂದಿಟ್ಟು ಹೆಚ್ಚು ಕಡಿಮೆ ಯಾರು ನಿಮ್ಗೆ ಅಷ್ಟು ಪಕ್ಕಾ ತಗೊಳ್ಳೋರು ಹಚ್ಚಿದ್ರ ಅಂದ್ರೆ ಹೆಚ್ಚು ಕಡಿಮೆ ಹಾಕೊಳ್ರಿ. ಹ್ಞೂ ರೀ. ಹಾಕಿರ್ತೀನಿ ರೀ. ರೇಟ್ ನನ್ನ ಪ್ರಕಾರ ನಿಮ್ಗೆ ಇನ್ನೂ ಕಮ್ಮಿ ಮಾಡಂತ ಅನ್ನೋದಿಲ್ಲ ರೀ. ನಾ ಹೆಚ್ಚು ಕಮ್ಮಿ ಆಗತ್ತೆ ರೀ. ಅದೇನು ಹಾಕಿರ್ತೀನಿ ಸರ. ಒಟ್ಟು ಯಾರು ಬಂದ್ರೆ ಒಟ್ಟು ಹೆಚ್ಚು ಕಮ್ಮಿ ಮಾಡ್ಕೊಳ್ರಿ ನನಗೆ. ಹಾಂ ಆಯ್ತು ಸರ್. ಆಯ್ತು ಸರ್, ನಮಸ್ಕಾರ. ಇದು 23 ನಂಬರ್ಗೆ ಬರ್ತಿಲ್ರಿ ಸರ್ ಕಾಲ್? ಫೋನ್ ಇದೇ ನಂಬರ್ ಹಾಕಿರ್ತೀನಿ ಸಾಹೇಬ್ರ. ಹಾಂ ಆಯ್ತು. ಓಕೆ ಸರ್. ಓಕೆ. ಹಾಂ. ಗಾಡಿ ಬಗ್ಗೆ ಓನರ್ ವಾಯ್ಸಲ್ಲಿ ಸಂಪೂರ್ಣವಾದ ಮಾಹಿತಿ ನೀವು ತಿಳ್ಕೊಂಡು ಅನ್ಕೊಂತೀವಿ ಫ್ರೆಂಡ್ಸ್. ಹೆಚ್ಚಿನ ಫೋಟೋಸ್ ಅಥವಾ ವಿಡಿಯೋ ಬೇಕಾದಲ್ಲಿ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ವಾಟ್ಸಪ್ಪಲ್ಲಿ ನೀವು ತರಿಸ್ಕೋಬೋದು. ಹಾಗೆ ಇದ್ರ ಬಗ್ಗೆ ಮಾಹಿತಿ ಕೂಡ ನೀವು ತಿಳ್ಕೊಂಡ್ರೆ ಅನ್ಕೊಂತೀನಿ ಫ್ರೆಂಡ್ಸ್. ಯಾರು ಆನ್ಲೈನ್ ಪೇಮೆಂಟ್ ಅಡ್ವಾನ್ಸ್ ಪೇಮೆಂಟ್ ಮಾಡೋಕ್ಕೋಗ್ಬೇಡಿ. ಹಾಗೆ ನಿಮ್ಮ ಹತ್ರ ಯಾವುದೇ ರೀತಿ ಗಾಡಿಗಳಿದ್ದರೆ ನಮ್ಮ ವಾಟ್ಸಪ್ ನಂಬರ್ಗೆ ಸೆಂಡ್ ಮಾಡ್ಬೋದು. ನಿಮ್ಮ ಮನೆಯಲ್ಲಿ ಕುಂತ್ಕೊಂಡು ನೀವು ಗಾಡಿಗಳನ್ನು ಮಾರಾಟ ಮಾಡ್ಬೋದು. ಗಾಡಿ ಇಷ್ಟವಾದರೆ ಗಾಡಿ ಸ್ಥಳಕ್ಕೆ ಹೋಗ್ಬಿಟ್ಟು ಕೊಂಡ್ಕೊಳ್ಳಿ. ಯಾರಾದರೂ ಮೆಕ್ಯಾನಿಕ್ ಮಿಸ್ತ್ರಿ ಕರ್ಕೊಂಡು ಹೋಗ್ಬಿಟ್ಟು ಗಾಡಿಗಳನ್ನು ಕೊಂಡ್ಕೊಳ್ಳಿ. ಯಾವಾಗಲೂ ನೀವು ಒಬ್ಬರೇ ಹೋಗ್ಬಿಟ್ಟು ಗಾಡಿಗಳನ್ನ ಮನಸ್ಸಿಗೆ ಬಂದೈತೆ ಅಂತೇಳಿ ಬಣ್ಣ ನೋಡಿಬಿಟ್ಟು ಕೊಂಡ್ಕೋಬೇಡಿ ಅಂತ ಹೇಳ್ತಾ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಆಗೋಣ ಫ್ರೆಂಡ್ಸ್. ಮತ್ತೆ ಹೊಸ ಗಾಡಿಗಳು ಬರ್ತಾ ಇರ್ತವೆ, ನೋಡ್ತಾ ಇರಿ, ಎಂಜಾಯ್ ಮಾಡಿ ಅಂತ ಹೇಳ್ತಾ ಬಾಯ್.